ಅಕ್ಕ ಎಲ್ಲಿ ಹೋಗಿರೋಳು ನನ್ನ ಜ್ಯೋತಿ ಅಕ್ಕ? ಹೆಣ್ಣು ಬರಲೇ ಇಲ್ವಲ್ಲ ಅಕ್ಕ? ಓ ನನ್ನ ಜ್ಯೋತಿ ಅಕ್ಕ. ಏನಪ್ಪ ಅಶೋಕ್, ಈಗ ಬಂದೆ? ಏನು? ಹೌದೇ ಅಕ್ಕ, ಈಗ ಬಂದೆ. ನೋಡಪ್ಪ, ಏನಾಯ್ತಪ್ಪ ಈ ಸಲದ ನಿನ್ನ ಶಾಲೆ? ದೇವರಂತ ಅಕ್ಕ, ನಿನ್ನಂತ ಅಕ್ಕ, ಹಾಗೂ ಬಡವರ ಬಂಧು, ಧರ್ಮದ ಸಿಂಧು ಆ ನನ್ನ ಮಾವ ಚನ್ನಬಸವನ ಆಶೀರ್ವಾದದೊಂದಿಗೆ ಈ ವರ್ಷ ನಾನು PUC ಪರೀಕ್ಷೆಯಲ್ಲಿ ಪಾಸ್ ಆಗಿ ಬಂದಿದ್ದೇನೆ ಅಕ್ಕ. ಅಕ್ಕ ನನಗೆ ಆಶೀರ್ವಾದ ಮಾಡಮ್ಮ. ಎದ್ದೇಳು ಸೋದರ, ಎದ್ದೇಳು. ಸದಾ ಕಾಲ ಆ ತಾಯಿ ನಿನ್ನನ್ನು ಚೆನ್ನಾಗಿಟ್ಟಿರಲಿ ಅಂತ ನಾನಾದರೂ ಬೇಡಿಕೊಳ್ಳುತ್ತೇನೆ ಅಪ್ಪ. ಜ್ಯೋತಿ, ಸತಿ ಜ್ಯೋತಿ. ರೀ, ಏನಾಯ್ತು ರೀ? ಹಾಗೆ ಗಾಬರಿಯಿಂದ ಓಡಿ ಬಂದಿರಲ್ಲ? ಯಾಕೆ ಮಾವ, ಏನಾಯ್ತು? ಏನಾಯಿತೆಂದು ಹೇಗೆ ಹೇಳಲಿ ಅಶೋಕ, ಹೇಗೆ ಹೇಳಲಿ? ರೀ, ಏನ್ರಿ ಅದು ಹೀಗೆ ಮಾತನಾಡ್ತಿದ್ರ? ಆದದ್ದಾದ್ರೂ ಏನು ಹೇಳಿ. ಜ್ಯೋತಿ, ಆ ರಾವಣ ಗೌಡ ನನ್ನನ್ನು ಸಿಕ್ಕಾಪಟ್ಟೆ ಹೊಡೆದು ಕಾರು ನಿಮೆ ಕರಿ ಹರಿದು ನನ್ನ ಕಡೆ ಕಿತ್ತು ನನ್ನ ಹೋರಿಯನ್ನು ಅವರ ಮನೆ ಮುಂದೆ ಕಟ್ಟಿ ಹಾಕಿರುವನು. ಜ್ಯೋತಿ, ಅವರ ಮನೆ ಮುಂದೆ ಕಟ್ಟಿ ಹಾಕಿರುವನು. ಮಾಮ, ಆ ರಣಹುಲಿ ರಾವಣ ಗೌಡನ ಏಕೆ ಮಾಮ ನಮ್ಮ ಓರಿ ಎತ್ತುಗಳನ್ನು ಕಟ್ಟಿ ಹಾಕಿದ್ದಾನೆ? ಪ್ರತಿ ವರ್ಷ ಕಾರು ನಿಮೆಯ ಕರಿಯಲ್ಲಿ ಆ ರಾವಣ ಗೌಡನಿಗೆ ಹೋರಿಯಗಿಂತ ಮುಂಚೆ ನಮ್ಮ ಹೋರಿ ಕರಿ ಹರಿದು ಕಡೆ ಕಿತ್ತು ಆ ರಾವಣ ಗೌಡನಿಗೆ ಅವಮಾನ ಮಾಡಿದ್ದಕ್ಕೆ ನನ್ನ ತಮ್ಮ ಭಾರ್ಗವನ ಮೇಲಿನ ಸೇಡಿಗಾಗಿ ನಿಮ್ಮ ಹೋರಿ ಕಟ್ಟಿದ ಹಗ್ಗ ಹರಿದುಕೊಂಡು ಬೆಳೆ ತುಂಬಿದಂತ ಬಿಳಿ ಜೋಳದ ಹೊಲವನ್ನು ತುಳಿದಾಡಿ ನಾಶ ಮಾಡಿದ್ದಾವೆಂದು ನಮ್ಮ ಹೋರಿಯನ್ನು ಕಟ್ಟಿ ಹಾಕಿದ್ದಾನೆ ದುಷ್ಟ ರಾವಣಗೌಡ. ಈಗಲೇ ಹೋಗಿ ಆ ರಣಹುಲಿ ರಾವಣಗೌಡನ ಎದೆ ಸೀಳಿ, ಲೇ ಮಗನೇ ರಾವಣಗೌಡ, ನಮ್ಮ ಓರಿ ಎತ್ತುಗಳನ್ನು ಬಿಟ್ಟು ಬಿಡ ಅಂತ ಕೇಳಿ ಬರ್ತೀನಿ. ಎದೆ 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 ತಟ್ಟಿ ಕೇಳಿ ಬರ್ತೀನಿ ಮಾಮ, ನಮ್ಮ ಓರಿ ಎತ್ತುಗಳನ್ನು ಬಿಟ್ಟು ಬಿಡ ಎಂದು. ಬೇಡ ಅಶೋಕ, ಬೇಡ. ನಾಳೆ ನಾನು 4 ಮಂದಿ ಹಿರಿಯರನ್ನು ಕರೆದುಕೊಂಡು ಹೋಗಿ ಬಿಡಿಸಿಕೊಂಡು ಬರುತ್ತೇನೆ. ಹಾ ಜ್ಯೋತಿ, ಅಶೋಕ, ಬಂಡ ಪುಂಡರಿಗೆ ಮಿಂಡ ಪುಂಡ ಪ್ರಚಂಡನಾದ ನನ್ನ ತಮ್ಮ ಭಾರ್ಗವ ಬಂದನಂತೆ ಕಾಣುತ್ತದೆ. ಈ ವಿಷಯ ಅವನ ಮುಂದೆ ಹೇಳುವುದು ಬೇಡ. ಹೇಳಿದರೆ ದೊಡ್ಡ ಯುದ್ಧವೇ ನಡೆದು ರಕ್ತದ ಹೊಳೆ ಹರಿಯುವುದರಲ್ಲಿ ಸಂದೇಹವೇ ಇಲ್ಲ. ಹಾಗೆ ಆಗಲಿ ಅಣ್ಣ, ನೀ ಹೇಳಿದಾಗೆ ಆಗಲಿ. ನಡಗಿಸು ಪಾತ್ರ ನಡಗಿಸು ಪಾತ್ರ ಶಂಭೋ ಶಿವ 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 ಶಂಭೋ ಶಂಭೋ ಶಿವ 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 ಶಂಭೋ. ಅಣ್ಣ, ಹತ್ತಿಗೆ ಬಾರಪ್ಪ ಸಹೋದರ, ಕುಸ್ತಿಗೆಂದ ಹೋದ ನೀನು ಈಗ ಬಂದಿಯೇನಪ್ಪ? ಹೌದಣ್ಣ, ಈಗ ತಾನೇ ಬಂದೆ. ಓ ಅಶೋಕ, ಸೀಟಿಂದ ನೀನ್ ಯಾವಾಗ ಬಂದೆ? ಮಾಮ ಭಾರ್ಗವ, ನಾನು ಬಂದು 1 ಗಂಟೆ ಆಯ್ತು ಭಾರ್ಗವ, 1 ಗಂಟೆ ಆಯ್ತು. ಮೈದು, ಏನಾಯ್ತಪ್ಪ? ನೀನು ಕುಸ್ತಿಗೆಂದ ಹೋದ ಕೆಲಸ? ಕುಸ್ತಿ ಆಡಬೇಕೆಂದು ಕಣಕ್ಕೆ ಕಾಲಿಟ್ಟ ಈ ನಿನ್ನ ಮೈದನ ಭಾರ್ಗವ ಕುಸ್ತಿ ಆಡಿ ಅದರ ಕಡೆ ಹೋಗಿದ್ದು ಕೊಡ ತೆರೆದೇವ ಎಂದು ವಾಪಸ್ ಬಂದಿಲ್ಲ, ಬರುವುದೂ ಇಲ್ಲ. ದೇವರಂತ ಅಣ್ಣ, ಧರ್ಮ ದೇವತೆ ಅಂತ ಅತ್ತಿಗೆ, ಬಂಗಾರದಂತ ನನ್ನ ಈ ಅಳಿಯ, ನಿಮ್ಮೂವರು ಆಶೀರ್ವಾದ ಸದಾ ಈ ಭಾರ್ಗವನ ಮೇಲೆ ಇರುವಾಗ ಸೋಲ್ ಎನ್ನುವ ಶಬ್ದ ಸಿಂಹದ
ಮರದ ಸಿಡಲು ಮರ್ಯಾದ ಈ ಬೋರ್ಗಣಂಸಲ್ಲಿ ಬಂದಿಲ್ಲ, ಬರುವುದು ಇಲ್ಲ. ಮಾಮ, ಅಂದರೆ ನೀನು ಆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತೆ ಕುಸ್ತಿಯಲ್ಲಿ ಗೆದ್ದು ವಿಜಯಶಾಲಿಯಾಗಿ ಬಂದಿರುವೆ ಮಾವ, ವಿಜಯಶಾಲಿಯಾಗಿ ಬಂದಿರುವೆಯಾ? ಗೆದ್ದು ಜಯಶಾಲಿಯಾಗಿ ಬರುವುದರಲ್ಲಿ ಸಂದೇಹ ಇಲ್ಲ ಶಕ. ಪ್ರತಿ ಸಲದಂತೆ ಈ ಸಲವೂ ಕೂಡ ಆ ರಾವಣ ಗೌಡನ ಬಲಗೈ ಪಂಚ ಕೈರಿಕಾಲನ್ನು ಈ ಭಾರ್ಗವ ಒಂದೇ ಪಟಿಗೆ ಕುಸ್ತಿ ಒಗೆದು ಸೋತ್ತೂರಿನ ಗರಡಿ ಮಣಿ ಪೈಲ್ವಾನೆಂದು ವಿರೋಧ ಪಡೆದು ಕಡೆ ಕಿತ್ತು ತಂದಿದ್ದಾನೆ ಈ ಭಾರ್ಗವ. ನೋಡಪ್ಪ, ಈಗ ಸಂತೋಷ ಆಯ್ತಪ್ಪ. ಈ ನನ್ನ ಮಾತು ಕೇಳಿ ನನ್ನ ಮನಸ್ಸಿಗೆ ಈಗ ತುಂಬಾ ಸಂತೋಷವಾಯಿತು. ಅಣ್ಣ, ತೆಗೆದುಕೋ ಈ ಸಲದ ಬಹುಮಾನ ಮತ್ತು ಈ ಕಪ್ಪನ್ನು. ಅಣ್ಣ, ಅತ್ತಿಗೆ ಅಣ್ಣ, ಅತ್ತಿಗೆ ಆಶೀರ್ವದಿಸಿ. ಎದ್ದೇಳು ಸಹೋದರ, ಎದ್ದೇಳು. ಆ ನನ್ನ ತಂದೆ ಗಾನ ಯೋಗಿ ಗದಿಗಿನ ಶ್ರೀ ಪುಟ್ಟರಾಜರ ಆಶೀರ್ವಾದ ಸದಾ ನಿನ್ನ ಮೇಲಿರಬೇಕೆನ್ನುವುದೇ ಈ ನಿನ್ನ ಅಣ್ಣನ ಆಸೆಯಪ್ಪ, ಅಣ್ಣನ ಆಸೆ. ಅಣ್ಣ, ಆ ನನ್ನ ತಂದೆ ಪುಟ್ಟರಾಜ ಆಶೀರ್ವಾದದೊಂದಿಗೆ ಅಣ್ಣ ಅತ್ತಿಗೆ ಆದ ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲಿದ್ದರೆ ಈ ಜಗದಲ್ಲಿ ಬಾಂಡರಾಗಿ ಪೊಂಡಾರಿಕೆ ಮಾಡುತ್ತಿರುವ ಬಾಂಡ ಪೋಂಡರ ತಲೆ ಕಲೆದು ಅವರ ಹಸಿ ಮೌಸದ ನೇತ್ರದಿಂದ ನಾಕ್ಷ ಬೆಳೆಸಿ ಶಿವ ಮೆಚ್ಚಿದ ಕಣ್ಣಪ್ಪ ಜಗ ಮೆಚ್ಚಿದ ಮಗನಾಗಿ ನಿಲ್ಲುವೆ ಈ ಸಮಾಜದಲ್ಲಿ. ನೋಡು ಸಹೋದರ, ನಮ್ಮ ಮನೆತನದ ಹೆಸರು ನಮ್ಮನ್ನು ಹೆತ್ತವರ ಕನಸು ನನಸಾಗುವಂತೆ ಮಣ್ಣಲ್ಲಿ ಮಣ್ಣಾಗಿ ದುಡಿದು ರೈತನೇ ದೇಶದ ಬೆನ್ನೆಲುಬು, ದುಡಿತವೇ ದುಡ್ಡಿನ ತಾಯಿ. ಈ ಕೈ ಕೆಸರಾದರೆ ಬಾಯಿ ಮೊಸರು ಎಂಬಂತೆ ಈ ರೈತನ ಹೊಲ ಹಚ್ಚಸುರಾಗಿ ಬೆಳೆದು ಫಲ ಕೊಟ್ಟಾಗಲೇ ಈ ರೈತ ನಗುವುದು, ಈ ರೈತ ನಕ್ಕರೆ ಹಾಲು ಸಕ್ಕರೆ. ಅಷ್ಟೇ ಎಲ್ಲ ಸಹೋದರ, ನಮ್ಮನ್ನು ಹೆತ್ತವರ ಹೆಸರು ತರಬೇಕಪ್ಪ, ಹೆಸರು ತರಬೇಕು. ನಮ್ಮ ಎತ್ತೋರ ಹೆಸರು ಅಷ್ಟೇ ಯಾಕನ್ನ ಈ ಕನ್ನಡ ನಾಡಿಗೆ ಕೀರ್ತಿ ತಂದ ವೀರ ಸಿಂಧು ಲಕ್ಷ್ಮಣ, ಬ್ರಿಟಿಷರಿಗೆ ಸಿಂಹಸಪ್ಪಣವಾದ ಆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣನಂತೆ ಕಲಿಯುಗದ ಸೂರ್ಯನಾಗಿ ನಿಲ್ಲುವೆ ಈ ಜಗದಲ್ಲಿ. ನೋಡು ಭಾರ್ಗವ, ಶಿಷ್ಟರಿಗೆ ಶಿವರಾಯನಾಗಿ, ದುಷ್ಟರಿಗೆ ಯಮರಾಯನಾಗಿ ಈ ಕನ್ನಡ ತಾಯಿನಾಡಿಗೆ ಕೇಡು ಬಗೆಯುವ ರೈತರನ್ನು ತೊಳೆದು ಬದುಕುತ್ತಿರುವ ಪಂಡ ಪುಂಡರಿಗೆ ನೀನು ಹೆಂಡು ಹುಲಿಗಳ ಗಂಡ ನೇಗಿಲ ಯೋಗಿ ಆಗಬೇಕಪ್ಪ. ನೀನು ಹೆಣ್ಣು ಹುಲಿಗಳ ಗಂಡ ನೇಗಿಲ ಯೋಗಿ ಆಗಬೇಕು. ಆಯ್ತಣ್ಣ, ಶೀಲವಂತರಿಗೆ ಶಿಶುವಾಗಿ, ನೊಂದ ತಾಯಂದಿರ ಕಣ್ಣೀರು ಒರೆಸುವ ಮಗನಾಗಿ, ಕಟುಕ ಶ್ರೀಮಂತರಿಗೆ ಬೆಂಕಿಯಾಗಿ, ಬಾಂಡ ಪುಂಡರಿಗೆ ನಿನ್ನ ಆಸೆಯಂತೆ, ಸೋಕಿನ ಹುಲಿಗಳಿಗೆ ಮಿಕ್ಕಿದ ಹುಲಿ, ಹಿಂಡು ಹುಲಿಗಳ ಗಂಡ ಹೇಗಿಲ್ಲ ಯೋಗಿಯಾಗುವೆ. ಒಂದು ವೇಳೆ ನಾ ಇದರಲ್ಲಿ ಸೋತ್ರೆ ಈ ನಿನ್ನ ಮಡಿಲಿನಲ್ಲಿ ವೀರ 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 ಮರವನ್ನು ಒಪ್ಪುವೆ. ಬನ್ನಿರಿ ಮೈನ, ಹೀಗೆ ಮಾತನಾಡ್ತಾ ನಿಂತರೆ ಹಸು ಹದದ್ದೇ ನಿಮ್ಗೆ ಗೊತ್ತಾಗೋದಿಲ್ಲ. ಬನ್ನಿ, ಮನೆಯಲ್ಲಿ ಸಿಹಿ ಅಡಿಗೆ ಮಾಡಿದಿರಿ, ಎಲ್ಲರೂ ಸೇರಿ ಸಂತೋಷದಿಂದ ಊಟ ಮಾಡೋಣ. ಹೊತ್ತಿಗೆ ಈ ನಿನ್ನ ಮೈದನ ಊಟ ಮಾಡಬೇಕಾದರೆ ನಿಮ್ಮ ಬಾಯಿಂದ ಒಂದು ಹಾಡನ್ನು ಹಾಡಿದರೆ ಮಾತ್ರ ನಾನು ಊಟ ಮಾಡುತ್ತೇನೆ. ಆಯ್ತಪ್ಪ ಮೈನ, ನೀನು ಕೇಳಿದ್ರಿ ಇಲ್ಲ ಏನತ್ತೆ ನೀನು. ಖಂಡಿತ ಎಲ್ಲರೂ ಸರಿ ಹಾಡಿ ಕುಣಿಯೋಣ ಬನ್ನಿ. ಕೂಡಿ ಬಾಳಿದ ಮನೆ
ನಮ್ಮ ಮನೆಯಲ್ಲಿ ದಿನವೂ ನಿನಗೋ ಚೈತ್ರವೇ ಕಳೆಯಿ ಪ್ರೀತಿ ಕರಗನ ಸಾಧವೇ ನಮ್ಮ ಮನೆಯಲ್ಲಿ ದಿನವೂ ನಿನಗೋ ಚೈತ್ರವೇ ಕಳೆಯಿ ಪ್ರೀತಿ ಕರಗನ ಸಾಧವೇ ಇಲ್ಲಿ ಪ್ರೀತಿಗೆ ಬರಮಾನ ಪ್ರೀತಿಗೆ ಯಜಮಾನ ದಿನವೂ ನಿನಗೋ ಚೈತ್ರವೇ ಕಳೆಯಿ ಪ್ರೀತಿ ಕರಗಲು ಸಾಧ್ಯವೇ ಕಣ್ಣಿನಂತ ಅಣ್ಣನು ತಾಯಿಯಾಗಲು ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ ಕಣ್ಣಿನಂತ ಅಣ್ಣನು ತಾಯಿಯಾಗಲು ಕೊನೆಯಾಗಲಿ ಇದು ಬನ್ನಿ ನಾಡೆಯಲ್ಲಿ ಹೃದಯ ಹೂಮಳೆ ಹಸಿದಾಗ ಅಂಗ ಕೈಯಾಗ ನೀರು ಕೊಡಬಿದ್ದ ಮೇಲೆ ಚಂದವೋ ಮನಸ್ಸಿದ್ದು ಪ್ರೀತಿ ಕೈಲಿದ್ದು ಕಾಲ ಕೊಡಬಿದ್ದ ಮೇಲೆ ಚಂದವೋ ಭೂಮಿ ತಾಯಿ ತವರಿನ ಸಿರಿ ಹಂಚಿಕೊಂಡು ತಿಂದೊಯ್ದಿದ್ರು ಏನ್ ಚಂದವೋ ಯಾಗಿದ್ದರಿಗಿಲ್ಲ ಚಿಂತೆಗೆ ಜಾಗ ಇಲ್ಲ ಕಷ್ಟ ನಷ್ಟ ಇಲ್ಲ ಹಾಲು ಸಕ್ಕರೆಲ್ಲ ಏನೇ ಆಗಲಿ ನಿನಗೂ ನಾನಾದಿಗಳು ತೊತ ಮಗು ಚುಂಚುಮ ನಮಮಣಿ ಆ ಚುಂಚುಮ ನಮಮಣಿ ಹಾಗಾದರೆ ನಡೆಯಲಿ ಎತ್ತಿಗೆ ನಾನು ಊಟ ಮಾಡಿಕೊಂಡು ಹೊಲದಲ್ಲಿದ್ದ ನನ್ನ ಎತ್ತುಗಳನ್ನು ಮನೆಗೆ ಹೊಡೆದುಕೊಂಡು ಬರುತ್ತೇನೆ. ಆಯ್ತು ಬನ್ನಿರಪ್ಪ, ಊಟ ಮಾಡಿದ್ರಂತೆ. ಭಾರ್ಗವ, ಇಂದು ನಾನೇ ಹೊಲಕ್ಕೆ ಹೋಗಿ ಎತ್ತುಗಳನ್ನು ಹಿಡಿದುಕೊಂಡು ಬರುತ್ತೇನೆ. ನೀನು ಇಂದು ಮನೆಯಲ್ಲಿದ್ದು ಬೇಸರ ಕಳೆದುಕೊಳ್ಳಪ್ಪ. ಇದೇ ನಿನ್ನ ಮಾತು. ಈ ನಿನ್ನ ತಮ್ಮ ಮನೆಗೆ ಬಂದ ತಕ್ಷಣ ನಿನ್ನಿಲ್ಲದ ಎತ್ತುಗಳು ಉಪವಾಸವಾಗಿವೆ. ಮೊದಲು ಹೋಗಿ ಎತ್ತುಗಳನ್ನು ಮನೆಗೆ ಹೊಡೆದುಕೊಂಡು ಬಾ ಅಂತ ಹೇಳ್ತಿದ್ದ ನೀನು ಇಂದೇಕೋ ನೀನೇ ಎತ್ತುಗಳನ್ನು ಮನೆಗೆ ಹೊಡೆದುಕೊಂಡು ಬರುತ್ತೇನೆ ಎಂದು ಹೇಳ್ತಿರ್ವಲ್ಲ, ಯಾಕನ್ನ? ಯಾಕೆ ಭಾರ್ಗವ? ಅದು ಏಕೆ ಸುಖ? ಏನಾಯ್ತು? ನಮ್ಮ ಊರಿ ಎತ್ತುಗಳನ್ನು ರಾವಣಗೌಡ ಏನು ಮಾಡ್ತಾನೆ? ಏಕೆ ಮೂಕನಾಗಿ ನಿಂತಿವೆ ಅಣ್ಣ? ಹೇಳಣ್ಣ, ಏನಾಯಿತೆಂದು? ಮೈದನ ಅದು ಅತ್ತಿಗೆ, ಈಗ ನೀನಾದರೂ ಹೇಳದಿದ್ದರೆ ಈ ನಿನ್ನ ಮೈದನ ಭಾರ್ಗವನ ಮೇಲೆ ಆನೆಯಾಗಿತ್ತು. ಅದು ಹೇಳತ್ತಿಗೆ, ಏನಾಯ್ತೆಂದು ನನ್ನ ಎತ್ತುಗಳಿಗೆ? ಆ ರಾವಣಗೌಡ ನಮ್ಮ ಹೋರಿಗಳು ಎತ್ತುಗಳು ಹೊಲದಲ್ಲಿ ಕಟ್ಟಿ ಹಾಕಿದನಂತಪ್ಪ, ಕಟ್ಟಿ ಹಾಕಿದನ. ಲೇ ಮಗನೇ ರಾವಣಗೌಡ, ನೋಡಪ್ಪ, ಅಷ್ಟೇ ಅಲ್ಲಪ್ಪ, ಹೊಲಕ್ಕೆ ಹೋದ ನಿಮ್ಮಣ್ಣನನ್ನು ಕುತ್ತಿಗೆಗ ಕೈ ಕಟ್ಟು ಹೊರ ನೂಕಿದನಪ್ಪ ಗೌಡ. ಇಲ್ಲಿ ನೀನೆಂದು ಹೇಳಿದೆ ಅತ್ತಿಗೆ? ನನ್ನ ಹೊಟ್ಟೆಯಲ್ಲಿ ಕಥ ಕುದಿತಿರುವ ಯಾಗಲಿ ಸೇಡಲು ಕಿಡಿಯನ್ನು ಹೆಂಡು ಕುರಿ ಹಾಲು ಕುಡಿದು ಬಂಡ ಪುಂಡರಿಗೆ ಪಟ್ಟಂಗಿ ಸಾರಿದ
ಎಂದುಕೊಂಡಿರುವ ಈ ಭಾರ್ಗವನ ಅಣ್ಣನಾದ ಈ ಚನ್ನಬಸನ ಮೇಲೆ ಕೈ ಮಾಡಿದ್ದಾನೆಂದರೆ ವೀರಾದಿ ವೀರನಾದ ಈ ಭಾರ್ಗವ ಇದ್ದು ಇಲ್ಲದಂತೆ ಎದ್ದು ಇಲ್ಲದಂತೆ ಬೇಗ ಹೇಳಣ್ಣ, ನಿನ್ನ ಮೇಲೆ ಕೈ ಮಾಡಿದ ಆ ರಾವಣಗೌಡನನ್ನು ಯಾವ ರೀತಿಯಾಗಿ ಕರೀಲೆಂದು. ಸಮಾಧಾನ ಮಾಡಿಕೋ ಅಪ್ಪ, ಸಮಾಧಾನ ಮಾಡಿಕೋ. ಈ ವಿಚಾರ ಮನೆಯಲ್ಲಿ ಕುಳಿತುಕೊಂಡು ವಿಚಾರ ಮಾಡುವರಂತೆ. ಎಲ್ಲಿದೆ ಅತ್ತಿಗೆ ಈ ನಿನ್ನ ಮೈದನಿಗೆ ಸಮಾಧಾನ? ಆ ರಾವಣಗೌಡನನ್ನು ರೋಂಡ ಕಡಿದು ಅವನನ್ನು ಎಡೆಮುರುಗಿ ಕಟ್ಟಿದಾಗಲೇ ಈ ಭಾರ್ಗವನ ಆತ್ಮ ಮನಸ್ಸಿಗೆ ನೆಮ್ಮದಿ. ಲೇ ಹೇಳಿ ನನ್ನ ಮಗನೇ ರಾವಣಗೌಡ, ಈ ಭಾರ್ಗವನಿಲ್ಲದ ಸಮಯ ಸಾಧಿಸಿ ನಮ್ಮಣ್ಣನನ್ನು ಹೊಡೆದು ನಮ್ಮ ಎತ್ತುಗಳನ್ನು ಕಟ್ಟಿ ಹಾಕಿರುವೆ ಆರನ್ನ ಹೇಳಿ ಅಣ್ಣ. ಈಗಲೇ ಹೋಗಿ ಆ ರಾವಣಗೌಡನ ತಲೆ ಸುಳಿ ನೋಡಿಸಿಳಿ ನಮ್ಮ ಎತ್ತುಗಳನ್ನು ಬಿಡಿಸಿಕೊಂಡು ಬರೆದಿದ್ದರೆ ನನ್ನ ಹೆಸರು ಗೋಂಡದಿಯ ಪೋಳ, ರೈತರ ಹುಲಿ ಭಾರ್ಗವನೇ ಅಲ್ಲ. ನಿಲ್ಲು ಭಾರ್ಗವ, ನಿಲ್ಲು. ಬಡವರ ಕೋಪ ದವಡೆಗೆ ಮೂಲವಾಗಬಾರದಪ್ಪ, ಆಗಬಾರದು. ಹಿರಿಯ ಅಣ್ಣನಾದ ನಾನು ಹೇಳುವುದನ್ನ ಸ್ವಲ್ಪ ಕೇಳು ಸಹೋದರ, ಕೇಳು. ಈ ಸಮಯದಲ್ಲಿ ಅದು ಈ ವಿಷಯದಲ್ಲಿ ದಯವಿಟ್ಟು ಈ ನಿನ್ನ ಸೋದರನ್ನು ಕ್ಷಮಿಸು. ಏಕೆಂದರೆ ನಿನ್ನ ಮಾತು ಕೇಳಷ್ಟು ಸಹನೆ ನನಗಿಲ್ಲ. ಆ ರಾವಣಗೌಡ ದೇಹವನ್ನು ತುಂಡಾಗಿ ಕತ್ತರಿಸಿ ಅವನೆದೆಯ ಬಿಸಿ ರಕ್ತವನ್ನು ಗಟಲೆ ಕುಡಿದಾಗಲೇ ಈ ನಿನ್ನ ತಮ್ಮ ಭಾರ್ಗವನ ಮನಸ್ಸಿಗೆ ನೆಮ್ಮದಿ. ತೊಳಿಯಬೇಡ, ಬಿಟ್ಟು ಬಿಡಣ್ಣ. ಬಂಡಾಯ ಎಬ್ಬಿಸಿದ ಈ ನಿನ್ನ ತಮ್ಮ ಭಾರ್ಗವನನ್ನು ನೋಡು ಭಾರ್ಗವ, ಆ ರಾವಣಗೌಡನೆಂದರೆ ಹತ್ತೂರಿನ ಜನರ ಹೆದರಿ ಗಡಗಡನೆ ಬಾಯಿ ಬಿಡುತ್ತಿರುವಾಗ ಅವನನ್ನು ಹೆದರಿಸುವುದು ತರವಲ್ಲಪ್ಪ, ಅವನನ್ನು ಹೆದರಿಸುವುದು ತರವಲ್ಲ. ಅಣ್ಣ, ಆ ರಾವಣಗೌಡನಿಗೆ ಹತ್ತೂರಿನ ಜನರೇ ಎದುರಲಿ, 10 ತಾಲೂಕಿನ ಜನರೇ ಎದುರಲಿ, ಆ 10 ಜನರಂತೆ ಈ ಭಾರ್ಗವನೇನು ಆ ರಾವಣಗೌಡನದ ಎಂಜಲದ ಮೂಳೆ ತೇಂದು ಬದುಕೋ ಕೂಸಲ್ಲ ಈ ಪೊಂಡ ಪ್ರಚಂಡ ಭಾರ್ಗವ. ಈ ಭಾರ್ಗವನ ತೋಯಿನಲ್ಲಿ ಶಕ್ತಿ ಇರುವ ತನಕ ಆ ರಾವಣಗೌಡನಂತ ಬಂಡ ಎಬ್ಬಿಸಿದ ಬೌದ್ಧರು ಸಾವಿರಾರು ಜನ ಬಂದರು ಅವರ ದೇಹ ಇಬ್ಬಾಗ ಮಾಡಿ ಅವನೆದೆಯ ಬಿಸಿ ರಕ್ತ ಕುಡಿದು ನಮ್ಮ ಎತ್ತುಗಳನ್ನು ಬಿಡಿಸಿಕೊಂಡು ಬರೆದಿದ್ದರೆ ನನ್ನ ಹೆಸರು ಗೋಂಡದಿಯ ಪೋಂಡ, ರೈತರ ಹುಲಿ ಭಾರ್ಗವನೇ ಅಲ್ಲ. ಮಾವ ಭಾರ್ಗವ, ನೀನಾಡಿದ ಈ ಮಾತು ಸುಳ್ಳಾದರೆ? ನಾಡಿದ ಈ ಮಾತು ಸುಳ್ಳಾದರೆ ಸುಖ ಆ ಸೂರ್ಯ ಚಂದ್ರರ ಮೇಲಾನೆ, ಹರಿಯುವ ನೀರಿನ ಮೇಲಾನೆ, ಬೀಸುವ ಬಿರುಗಾಳಿ ಮೇಲಾನೆ ನಾನು ಈ ಮಾತು ತಪ್ಪಿದರೆ ನನ್ನ ಹೆಸರು ಎಂಡು ಹುಲಿಗಳ ಗಂಡ ನೇಗಿಲ ಯೋಗಿನೇ ಅಲ್ಲ. ಅಣ್ಣ, ಈಗಲೇ ಹೋಗಿ ಆ ರಾವಣಗೌಡನನ್ನ ಅವನು ರುಂಡ ಕಡಿದು ನಮ್ಮ ಎತ್ತುಗಳನ್ನು ಬಿಡಿಸಿಕೊಂಡೇ ಬರುತ್ತೇನೆ. ದುರ್ಗಾ ಪರಮೇಶ್ವರಿಯ ಮಾಯಾಲೀಲೆ ಹೇಗಿದೆಯೋ ಹಾಗೆ ಆಗಲಿ. ಹಾ ಜ್ಯೋತಿ, ಅಶೋಕ, ನಡ್ರಿ ಒಳಗೆ ಊಟ ಮಾಡೋಣ. ಆಯ್ತು ಬನ್ನಿರಿ, ಬನ್ನಿ ಹೋಗೋಣ. ಅಕ್ಕ, ನಿನ್ನ ಕೈ ತುತ್ತು ತಿಂದು ಬಹಳ ದಿನಗಳಾಗಿದೆ ಅಕ್ಕ, ನಿನ್ನ ಕೈ ತುತ್ತು ಕೊಡ್ತೀಯಾ? ಬಾಬಾ ಅಲ್ಲಪ್ಪ, ನಿನಗೆ ಉಣಿಸದೆ ನಾನು ಬಿಡುತ್ತೇನೆ ಏನು? ನನ್ನ ತಮ್ಮನಿಗೆ ನಾನು ಕೈ ತುತ್ತು ಮಾಡಿ ಉಣಿಸೋದು. ಸರಿ ಅಕ್ಕ, ಬನ್ನಿ ಹೋಗೋಣ. ಬಾ ಅಕ್ಕ, ಒಳಗೆ ಬಾ. ಎಲ್ಲಿ
ಹಂಚಿದರೆ ಧನ ಕನಕವೇ ಎಲ್ಲ ಹಸಿರಸಿರಲಿ ನಿನ್ನು ಸಿರಿದೆ ನೆಲ ಜನಗಳು ನಗು ನಗುತ್ತಿವೆ ದನಕರುಗಳು ಸಡಗರದಲ್ಲಿ ಅದ ನೋಡುವ ಕಾವೀಗಿದೆ ಆವೇಶದ ಹುಲಿಯುವನು ವಿರೋಷದ ಕಿಡಿಯುವನು ಆವೇಶದ ಹುಲಿಯುವನು ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ ಇದ್ದಾಗ ಅನುಭವಿಸಬೇಕು ಮಗ ಸತ್ತಾಗ ಆರಡಿಯ ಕಾಯಂ ಜಾಗ ನಾಳೆಯ ಭರವಸೆ ಬೇಡ ಈ ದಿನ ಸ್ವರ್ಗವು ನೋಡ ನಾಳೆಯ ಭರವಸೆ ಬೇಡ ಈ ದಿನ ಸ್ವರ್ಗವು ನೋಡ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಚಿಂತೆಯಲ್ಲಿ ಕಳೆದೋದ್ರು ದೊಡ್ಡ ರೋಗ शतसिद्ध मारना तो बल भीम का मरना लूटे तो रावण गौड़न लक्ष्मी भंडार लूटा ಬೇಟೆ ಆಡಿದರೆ ಬಲ ಭೀಮನಂತ ಇಂಟರ್ನ್ಯಾಷನಲ್ಗಳನ್ನೇ ಬೇಟೆ ಆಡಬೇಕು ಲೂಟಿ ಮಾಡಿದರೆ ರಾವಣಗೌಡನಂತ ದೊಡ್ಡ ದೊಡ್ಡ ಶ್ರೀಮಂತರ ಖಜಾನೆಯನ್ನೇ ಲೂಟಿ ಮಾಡಬೇಕು ದಟ್ ಈಸ್ ಮೈ ರಣತುಂಗ ಪ್ರಧಾನಿಗೆ ದೇಶವಾಳುವ ಚಿಂತೆ ಅರಸನಿಗೆ ಅರಮನೆ ಆಳುವ ಚಿಂತೆ ಕಲಾವಿದನಿಗೆ ನಟನೆ ಮಾಡುವ ಚಿಂತೆ ಬಟ್ ಈ ಖಳನಾಯಕನಿಗೆ ಈ ಡೇಸ್ ಗಡ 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 ನಡಗಿಸುವುದೇ ಚಿಂತೆ ಸುತ್ತೇಳು ಹಳ್ಳಿಗಳಿಗೆ ಸುಬೇದಾರನಾಗಿ ಈ ಗಂಧದ ನಾಡಿನಲ್ಲಿ ಗೌಡರ ಹುಲಿಯಾಗಿ ಮೆರೆಯುತ್ತಿರುವ ರಾವಣಗೌಡನ ಪಾರ್ಟ್ನರ್ ನಾನಾಗಬೇಕೆಂದು ಈ ಊರಿಗೆ ಕಾಲಿಟ್ಟೆ ಈ ರಣತುಂಗನ ಮನ ಓರ್ವ ಹಕ್ಕಿಯಂತೆ ಓರಿ ಹೋಯ್ತಲ್ಲ ಅವನ ತಂಗಿ
ರೋಜೇಶ್ವರಿಯ ಅಂದ ಚಂದ ರೂಪದಲ್ಲಿ ತೇಲಿ ರಾಜೇಶ್ವರಿ ಕೋಪಿದ ಕುರಿಯಂತೆ ಉಬ್ಬಿಡಿದ್ದಿರುವ ನಿನ್ನ ದೇಹ ಸುಖ ಉಂಡೇ ತೀರಬೇಕೆಂದು ಹೊಟ ತೊಟ್ಟು ಬಂದಿರುವ ಈ ಘಟ ಸರ್ಪ ರಣತುಂಗನ ಮಂಚದ ರಾಣಿ ನೀನಾದರೆ ಸರಿ, ಇರದಿದ್ದರೆ ಈ ರಣತುಂಗ ಬಲಾತ್ಕಾರದಿಂದ ಕಟ್ಟುವೆ ನಾನಿನ್ನ ಕೊರಳಿಗೆ ತಾಳೆ. ಆನಂತರ ನೀನಾಗುವೆ ಈ ರಣತುಂಗನ ಪ್ರತಿಬಿಂಬಿನ ಕೂಸಿನ ತಾಯಿ. ಆನಂತರ ನಾನಾಗುವೆ ಈ ಕಲಿಯುಗದ ಕರೋಡ್ಪತಿ. ರಾವಣಗೌಡ, ಇನ್ನು ಕೆಲವೇ ದಿನಗಳಲ್ಲಿ ನಿನ್ನ ಸರ್ವಾಸ್ತಿಯನ್ನು ಎತ್ತಿ ಹಾಕಿ ದಕ್ಕಿಸಿಕೊಂಡು ದಿಕ್ಕು ನೋಡಿ ನಿನ್ನನ್ನು ದಿವಂಗತ ಮಾಡದಿದ್ದರೆ ನಿನ್ನ ಆಸ್ತಿಯಲ್ಲಿ ನಾ ಅರಸನಾಗಿ ಮೆರೆಯದಿದ್ದರೆ ನನ್ನ ಹೆಸರು ರಣಕಹಳೆ, ರಣಧೀರ, ಬಸಲಿಗುಂದಿಯ ವಂಶದ ಸಿಂಹ ರಣತುಂಗನೇ ಅಲ್ಲ. जल्दी को ऑन कहते हैं, मुझे दिल को रख कहते हैं. रक्षा बनने वाला इस बहादुर का रणतुंग कहता है. ರಾಜಿ, ನಾ ಬ್ಯಾಡ್ ಅಂದ್ಬಿಟ್ಟು ಬಿಡಾಡಿಗೆ ಒಂದು ಮಾತು ಹೇಳ್ತಾನ. ನಿನ್ನ ಗಂಡ ನಿನ್ನ ಸುಖದಲ್ಲೇ ಇಟ್ಟಿರ್ಬೋದು, ಆದ್ರೆ ನನ್ನಟ್ಟೆ ರಿಚ್ ಆಗಿಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನೀ ಕಳ್ಕೊಂಡಿರೋದು ಈ ಜಗಬಾಸಿಮನ್ನ. ಅಡಗಿಸಿ ಬಡಿ ನಿನ್ನ ನಡ ಸಂಗಮರ ಮರ್ವಿ ಸುರ ಸುಂದ್ರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡಕಳ್ಳಿ ನಾಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾ ವೆಲ್ಲಿಂಗ
ಕಡಿತತಿ ಹೃದಯ ನಾ ನಂಬರ್ 1 ಪಿತ್ ಪಿಲ್ಲಿ ಶಿವ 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 ಶುರುವಾತ ಪದಿಸಿ ಅನುಭವ ಕೇಳ ಕೇಳ್ತಣಿ ಸಿಗದಿದ್ರ ನೀ ನಂಗ ನನ್ನೀ ಜನ್ಮಕ್ಕ ಬರಲಾರ್ದ ನೀ ನಿಂಗ ಬಾಲು ಬರದಾನ ಹೆಂಗ ಮಾಡಿ